ಭವ್ಯ ಭಾರತದ ಇತಿಹಾಸದಲ್ಲಿ ಅಸಂಖ್ಯಾತ ಋಷಿಮುನಿಗಳು, ರಾಜಮಹಾರಾಜರು, ಸಾಧು ಸಂತರು, ಅವತಾರ ಪುರುಷರು, ಸಂಘ ಸಂಸ್ಥೆಗಳು ಮತ್ತು ಸಾಮಾನ್ಯ ಜನರೂ ಸೇರಿದಂತೆ ಎಲ್ಲರೂ ನಮ್ಮ ದೇಶದ ಪವಿತ್ರವಾದ ಧರ್ಮ ಮತ್ತು ಸಂಸ್ಕೃತಿಗಳ ರಕ್ಷಣೆಗೆ ಶ್ರಮಿಸಿದ್ದಾರೆ ಮತ್ತು ಶ್ರಮಿಸುತ್ತಿದ್ದಾರೆ. ತಮ್ಮ ತಮ್ಮ ಮತಗಳ ಧ್ಯೇಯ, ತತ್ವಗಳು ಮತ್ತು ಸಿದ್ಧಾಂತಗಳನ್ನು ಪುನರ್ ಪ್ರತಿಷ್ಠಾಪಿಸಿ ಅವುಗಳ ನಿರಂತರ ಪ್ರಚಾರಕ್ಕಾಗಿ ಹಾಗೂ ಧಾರ್ಮಿಕ ಸಾಮಾಜಿಕ ಬೆಳವಣಿಗೆಗಾಗಿ ಶ್ರಮಿಸಲು ಅನುಕೂಲವಾಗುವಂತೆ ವ್ಯವಸ್ಥೆಗೊಳಿಸಿದ ತಾಣಗಳೇ ಮಠಗಳು. ಪರಮಾತ್ಮನು ಸರ್ವ ಜಗನ್ನಿಯಾಮಕನು. ವಾಸ್ತವದಲ್ಲಿ ಪರಮಾತ್ಮನೇ ಜಗತ್ತಿನ ಸೃಷ್ಟಿ, ಸ್ಥಿತಿ, ಲಯಗಳಿಗೆ ಕಾರಣನು. ಅನಾದಿ ಕಾಲದಿಂದ ನಡೆದುಕೊಂಡು ಬಂದ ಈ ತತ್ವವನ್ನು ಕಾಲಾಂತರದಲ್ಲಿ ಅನೇಕ ಅನ್ಯ ಮತಸ್ಥರು ತಮ್ಮ ತಮ್ಮ ರೀತಿಯಲ್ಲಿ ಅಲ್ಲಗಳೆದರು. ಇಂದ್ರಿಯಗಳಿಗೆ ಕಾಣದ ವಸ್ತುಗಳಿಗೆ ಅಸ್ತಿತ್ವವೇ ಇಲ್ಲ, ಧರ್ಮ ಅಧರ್ಮ, ಪಾಪ ಪುಣ್ಯ, ಸ್ವರ್ಗ ಮೋಕ್ಷ, ಪುನರ್ಜನ್ಮ ಮುಂತಾದವುಗಳು ಇಲ್ಲವೇ ಇಲ್ಲ, ಕೊನೆಗೆ ದೇವರೆಂಬುವವನೇ ಇಲ್ಲ ಎಂದು ಹೇಳಹತ್ತಿದರು. ಅಂತಹ ಸ್ಥಿತಿಯಲ್ಲಿ ಮತ್ತೊಮ್ಮೆ ವೈದಿಕ ಪರಂಪರೆಯ ಇಡೀ ವೇದಾಂತವನ್ನು ಎಲ್ಲರಿಗೂ ತಿಳಿಯುವಂತೆ ಹೇಳಲು ಜನ್ಮ ತಾಳಿ ಬಂದವರೇ ಶ್ರೀ ಮಧ್ವಾಚಾರ್ಯರು. ಕ್ರಿಸ್ತಶಕ 1738 ಸೆಪ್ಟೆಂಬರ್ 20ನೇ ತಾರೀಕಿನಂದು ಉಡುಪಿಯ ಹತ್ತಿರದ ಪಾಜಕ ಕ್ಷೇತ್ರದಲ್ಲಿ ಮಧ್ಯಗೇಹ ಭಟ್ಟರು ಮತ್ತು ವೇದವತಿ ಎಂಬ ದಂಪತಿಗಳಿಗೆ ವಸುದೇವನಾಗಿ ಮಧ್ವಾಚಾರ್ಯರು ಹುಟ್ಟಿದರು. ಚಿಕ್ಕ ವಯಸ್ಸಿನಲ್ಲಿಯೇ ವಿರಕ್ತ ಶಿಖಾಮಣಿಗಳಾಗಿ 11ನೇ ವರ್ಷದಲ್ಲಿಯೇ ಸನ್ಯಾಸ ಆಶ್ರಮವನ್ನು ಸ್ವೀಕರಿಸಿದ ವಾಸುದೇವ ಆನಂದ ತೀರ್ಥರಾದರು. ನಂತರ ಮಧ್ವಮುನಿಗಳಾದರು. ಅವೈದಿಕ ಮತಗಳನ್ನು ಖಂಡಿಸಿ ಶ್ರೀ ವೇದವ್ಯಾಸರು ಮಹಾಭಾರತದಲ್ಲಿ ಸಾರಿದ ವಿಷ್ಣು ಸರ್ವೋತ್ತಮ ಎಂಬ ತತ್ವವನ್ನು ಎತ್ತಿ ಹಿಡಿದರು. ಅದ್ವೈತ, ವಿಶಿಷ್ಟಾದ್ವೈತ ಎರಡೂ ತತ್ವಗಳಿಗೆ ಭಿನ್ನವಾಗಿ ಮಧ್ವಾಚಾರ್ಯರು ದ್ವೈತವಾದವನ್ನು ಪ್ರತಿಪಾದಿಸಿದರು. ದ್ವೈತವೆಂದರೆ ಎರಡು ತತ್ವಗಳನ್ನು ಹೇಳುವ ಸಿದ್ಧಾಂತ. ಒಂದು ಸ್ವತಂತ್ರನಾದ ಪರಿಪೂರ್ಣನಾದ ಪರಮಾತ್ಮ, ಇನ್ನೊಂದು ಪರತಂತ್ರಗಳಾದ ಜೀವ, ಜಡ, ಜಗತ್ತು. ಇವೆರಡೂ ಬೇರೆ ಬೇರೆ ತತ್ವಗಳೆನ್ನುವುದೇ ದ್ವೈತದ ಅರ್ಥ. ತಾವು ನಂಬಿ ಪುನರ್ ಸೃಷ್ಟಿಸಿದ ಈ ತತ್ವಗಳನ್ನು ಸ್ಪಷ್ಟಪಡಿಸಲು ಶ್ರೀ ಮಧ್ವಾಚಾರ್ಯರು 37 ಗ್ರಂಥಗಳನ್ನು ರಚಿಸಿದರು. ಈ ತತ್ವಗಳನ್ನು ಪ್ರಸಾರ ಮಾಡಲು ಶ್ರೀ ಮಧ್ವಾಚಾರ್ಯರು ಅಖಂಡ ಭಾರತವನ್ನು 2 ಸಲ ಸುತ್ತಿದರು. ಈ ಮಧ್ಯೆ ಶ್ರೀಕೃಷ್ಣ ಉಡುಪಿಗೆ ಬಂದು ನೆಲೆಸಿದ ಕಥೆಯೇ ಒಂದು ವಿಚಿತ್ರವಾದ ಘಟನೆ. ದ್ವಾರಕೆಯಲ್ಲೊಂದು ಕೃಷ್ಣ ವಿಗ್ರಹವಿತ್ತು. ಅದು ರುಕ್ಮಿಣೀವನ ಎಂಬ ಪ್ರದೇಶದಲ್ಲಿ ಗೋಪಿಚಂದನದ ಗಡ್ಡೆಯಲ್ಲಿ ಹೂತುಕೊಂಡಿತ್ತು. ನಾವಿಕರು ಅದೊಂದು ಗೋಪಿಚಂದನದ ಗಡ್ಡೆ ಎಂದು ಭಾವಿಸಿ ವ್ಯಾಪಾರದ ಹಡಗೊಂದರಲ್ಲಿ ಸಾಗಿಸಿದರು. ಆ ಹಡಗು ಉಡುಪಿಯ ಸಮೀಪಕ್ಕೆ ಬಂದಾಗ ಮಲ್ಪೆಯ ಕಡಲಿನಲ್ಲಿ ಅಪಘಾತಕ್ಕೀಡಾಗಿ ಹಡಗು ಒಡೆಯಿತು. ಹಡಗಿನ ಜೊತೆ ಕೃಷ್ಣನ ಪ್ರತಿಮೆಯು ಉಪ್ಪು ನೀರಿನಲ್ಲಿ ಮುಳುಗಿತು. ಇದನ್ನು ಮೊದಲೇ ಗ್ರಹಿಸಿದ್ದ ಮಧ್ವಾಚಾರ್ಯರು ಆ ಪ್ರತಿಮೆಯನ್ನು ಹುಡುಕಿ ತಂದು ಸರೋವರದಲ್ಲಿಟ್ಟು ನೀರೆರೆದು ಮಂತ್ರ ಜಪಿಸಿದರು. ಆಚಾರ್ಯರ ಮಂತ್ರ ಸ್ಪರ್ಶದಿಂದಾಗಿ ಪ್ರತಿಮೆಯಲ್ಲಿ ಅತಿಶಯವಾದ ಸನ್ನಿಧಾನ ತುಂಬಿತು. 30 ಶಿಷ್ಯರು ಸೇರಿದರೂ ಕದಲಿಸಲಾಗದ ಪ್ರತಿಮೆಯನ್ನು ಆಚಾರ್ಯರು ಪುಟ್ಟ ಮಗುವನ್ನು ಎತ್ತುವಂತೆ ಎತ್ತಿ ತಂದರು. ಶ್ರೀಕೃಷ್ಣ ಪೂಜೆ ದರ್ಶನಗಳಿಂದ ಸಜ್ಜನರು ಉದ್ಧಾರವಾಗಲೆಂದು ಉಡುಪಿಯಲ್ಲಿ ಆ ಶ್ರೀಕೃಷ್ಣನ ಪ್ರತಿಷ್ಠಾಪನೆ ಮಾಡಿದರು. ಕ್ರಿಸ್ತಶಕ 1317 ಜನವರಿ 22ರಂದು
ಮಧ್ವಾಚಾರ್ಯರು ಕಾಲವಾದ ನಂತರ ಅವರ ದ್ವೈತ ತತ್ವಗಳನ್ನು ನಿರಂತರವಾಗಿ ಪ್ರಚಾರಪಡಿಸಲು ವ್ಯವಸ್ಥೆಗೊಳಿಸಿದ ತಾಣಗಳೇ ಮಠಗಳಾದವು. ಈ 800 ವರ್ಷಗಳಲ್ಲಿ ಮಧ್ವ ಮತವನ್ನು ನಂಬಿ ಮಾಧ್ವರಾದವರು ಅಸಂಖ್ಯಾತ ಜನ. ಕಾಲಕಾಲಕ್ಕೆ ಮಧ್ವ ಮತವನ್ನು ಪ್ರಸಾರ ಮಾಡುವ ಅನೇಕ ಮಠಗಳು ಹುಟ್ಟಿಕೊಂಡವು. ಉಡುಪಿಯಲ್ಲಿ ಆಚಾರ್ಯರ 9 ಜನ ಸನ್ಯಾಸಿ ಶಿಷ್ಯರಲ್ಲಿ 8 ಮಂದಿ ತತ್ವವಾದದ ಪ್ರಚಾರದ ಜೊತೆ ಶ್ರೀಕೃಷ್ಣನ ಪೂಜೆಯ ಹೊಣೆಯನ್ನು ಹೊತ್ತು ಉಡುಪಿಯಲ್ಲೇ ನೆಲೆ ನಿಂತರು. ಆ 8 ಮಂದಿ ಯತಿಗಳು ಜೊತೆಯಾಗಿ ಶ್ರೀಕೃಷ್ಣ ಮಠದಲ್ಲಿದ್ದು ಯಥಾನುಕೂಲ ತಮ್ಮ ತಮ್ಮೊಳಗೆ ವ್ಯವಸ್ಥೆ ಮಾಡಿಕೊಂಡು ಶ್ರೀಕೃಷ್ಣನ ಪೂಜೆಯನ್ನು ನಿರ್ವಹಿಸುತ್ತಿದ್ದರು. ಅನಂತರ 2 ತಿಂಗಳಿಗೊಮ್ಮೆ ಒಬ್ಬರಂತೆ ಪೂಜಾ ಪರ್ಯಾಯ ನಿರ್ವಹಿಸಬೇಕು ಎನ್ನುವ ಸಂಪ್ರದಾಯ ರೂಢಿಯಲ್ಲಿ ಬಂದಿತು. ತದನಂತರ ಶ್ರೀ ವಾದಿರಾಜರ ಕಾಲದಲ್ಲಿ ಶ್ರೀ ವಾದಿರಾಜರು 2 ವರ್ಷದ ಪರ್ಯಾಯ ಪದ್ಧತಿ ಬಳಕೆಗೆ ತಂದರು. ಹಾಗೂ ಅವರ ಕಾಲದಲ್ಲೇ ರಥಬೀದಿಯ ಹೊರಸುತ್ತಿನಲ್ಲಿ 8 ಮಠಗಳು ಸ್ವತಂತ್ರವಾಗಿ ತಲೆ ಎತ್ತಿದವು ಎಂದು ತಿಳಿದುಬರುತ್ತದೆ. ಶ್ರೀಕೃಷ್ಣನಿಗೆ ಪ್ರತಿದಿನ ಯತಿಗಳಿಂದ ಮುಖ್ಯವಾಗಿ 14 ಬಗೆಯ ಪೂಜೆಗಳು ನಡೆಯುತ್ತವೆ. ಇವುಗಳಲ್ಲಿ ಬೆಳಗಿನಿಂದ ಮಧ್ಯಾಹ್ನದ ತನಕ ನಡೆಯುವ ಪೂಜೆಗಳು 10, ಸಂಜೆಯ ಅನಂತರ 4. ಹೀಗೆ ಚತುರ್ದಶ ಭುವನಗಳ ಒಡೆಯನಾದ ಭಗವಂತನ ಸನ್ನಿಧಿಯಲ್ಲಿ ಅನುದಿನವೂ ಚತುರ್ದಶ ಪೂಜೆಗಳು ನೆರವೇರುತ್ತವೆ. ರಥಬೀದಿಯ ಪಶ್ಚಿಮ ಭಾಗದಲ್ಲಿದೆ ಶ್ರೀ ಪೇಜಾವರ ಮಠ. ಈ ಮಠದ ಹಳ್ಳಿಯ ಪ್ರಧಾನ ಶಾಖೆ ಪೇಜಾವರ ಗ್ರಾಮದಲ್ಲಿದೆ. ಈ ಮಠದ ಮೂಲ ಯತಿಗಳಾದ ಶ್ರೀ ಅಧೋಕ್ಷಜ ತೀರ್ಥರಿಗೆ ಆಚಾರ್ಯ ಮಧ್ವರು ಕರುಣಿಸಿದ ಪ್ರಧಾನ ಆರಾಧ್ಯ ದೇವತೆ ಶ್ರೀ ಭೂಸಹಿತ ವಿಠ್ಠಲ. ಕಠಿನ್ಯಸ್ತ ಹಸ್ತನಾದ ಈ ವಿಠ್ಠಲ ಮೂರ್ತಿಯನ್ನು ಇತರ ಮಠಗಳ ವಿಠ್ಠಲನಿಗಿಂತ ಪ್ರತ್ಯೇಕವಾಗಿ ಉಲ್ಲೇಖಿಸಲು ಅಜವಿಠಲ ಎಂದು ಕರೆಯುವುದುಂಟು. ಅಧೋಕ್ಷಜ ತೀರ್ಥರಿಂದ ಪೂಜೆಗೊಂಡ ವಿಠ್ಠಲ ಅಧೋಕ್ಷಜ ವಿಠ್ಠಲ, ಸಂಕ್ಷೇಪದಲ್ಲಿ ಅಜವಿಠಲ. ಭಾಗವತ ವ್ಯಾಖ್ಯಾನಕಾರರಾದ ಶ್ರೀ ವಿಜಯಧ್ವಜ ತೀರ್ಥರ ನೆಚ್ಚಿನ ದೈವ ಕಣ್ವ ತೀರ್ಥದ ಶ್ರೀರಾಮನು ವಿಠ್ಠಲನ ಜೊತೆ ಇಲ್ಲಿ ಪೂಜೆಗೊಳ್ಳುತ್ತಿದ್ದಾನೆ. ಪರಂಪರೆಯಲ್ಲಿ 33ನೆಯವರಾದ ಶ್ರೀ ವಿಶ್ವೇಶ ತೀರ್ಥರು ಈಗಿನ ಪೀಠಾಧಿಪತಿಗಳು. ಪೇಜಾವರ ಶ್ರೀಪಾದರು ಶಿಷ್ಯ ಸ್ವೀಕಾರ ಮಾಡಿದ್ದಾರೆ. ಹಿರಿಯ ಸ್ವಾಮಿಗಳ ಹೆಸರು ವಿಶ್ವಪ್ರಸನ್ನ ತೀರ್ಥರು. ಶಾಸ್ತ್ರೀಯ ಪ್ರಜ್ಞೆ, ರಾಷ್ಟ್ರೀಯ ಪ್ರಜ್ಞೆ, ಸಾಮಾಜಿಕ ಪ್ರಜ್ಞೆ ಹಾಗೂ ಸಾಂಪ್ರದಾಯಿಕ ಪ್ರಜ್ಞೆ, ಹೀಗೆ 4ರಲ್ಲೂ ಮುಂದುವರಿದ 20ನೆಯ ಶತಮಾನದ ಮಾಧ್ವ ಯತಿಗಳಲ್ಲಿ ಅಪರೂಪದ ಯತಿಗಳು. Thank you.
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ, ಬೇಗನೆ ಬಾರೋ ಮುಖವನ್ನೇ ತೋರೋ, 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 ಕೃಷ್ಣ ನೀ ಬೇಗನೆ ಬಾರೋ. ಪ್ರಪ್ರಥಮ ಬಾರಿಗೆ ಘಟ್ಟದ ಕೆಳಗಿನ ಮಧ್ವ ಮಠಗಳನ್ನು ದೇಶವ್ಯಾಪಿ ಪರಿಚಯಿಸಿದ ಶ್ರೇಯಸ್ಸು ಶ್ರೀ ವಿಶ್ವೇಶ ತೀರ್ಥರದು. ಎಲ್ಲ ಕ್ಷೇತ್ರಗಳಲ್ಲೂ ಮುಂದಾಗಿ ಎಲ್ಲವನ್ನೂ ಮಾಡಬೇಕೆಂಬ ಉತ್ಸಾಹದಲ್ಲಿ ಆಧ್ಯಾತ್ಮ ಕ್ಷೇತ್ರಕ್ಕೆ ತುಂಬ ಬಾರದಷ್ಟು ಹಾನಿಯಾಗುತ್ತದೆಂಬ ಹಿರಿಯರ ಅನುಮಾನಕ್ಕೆ ಅವರು ಸ್ಪಷ್ಟೀಕರಣವನ್ನು ನೀಡಿ ಆಧ್ಯಾತ್ಮ ಮಧ್ವ ಸಿದ್ಧಾಂತ ಪ್ರಚಾರ ತಮ್ಮ ಆದ್ಯ ಕರ್ತವ್ಯವೆಂದು ಹೇಳಿಕೊಂಡಿದ್ದಾರೆ. ಪೂಸಿದ ಶ್ರೀಗಂಧ ಮಯ್ಯೋಳಗಮ್ಮ, ಪೂಸಿದ ಶ್ರೀಗಂಧ ಮಯ್ಯೋಳಗಮ್ಮ, ಕೃಷ್ಣ ನೀ ಬೇಗನೆ ಬಾರೋ. ಕಾಲಲಂದಿಗೆ ಗೆಜ್ಜೆ ನೀಲದ ಬಾಹುಲಿ, ನೀಲವರ್ಣನೆ ನಾಟ್ಯವಾಡುತ್ತ ಬಾರೋ, ಕಾಲಲಂದಿಗೆ ಗೆಜ್ಜೆ ನೀಲದ ವರ್ಣನೆ ನಾಟ್ಯವಾಡುತ್ತ ಬಾರೋ, ಕೃಷ್ಣ ನೀ ಬೇಗನೆ ಬಾರೋ. Yeah.
ಬೆಂಗಳೂರಿನಲ್ಲಿ ಸ್ಥಾಪಿಸಿದ ಪೂರ್ಣಪ್ರಜ್ಞಾ ವಿದ್ಯಾಪೀಠದ ಮುಖಾಂತರ ನೂರಾರು ವಿದ್ವಾಂಸರನ್ನು ನಿರ್ಮಿಸಿ ನಾನಾ ಮತ್ತು ಸಂಸ್ಕೃತಿ ಕಾರ್ಯಗಳನ್ನು ನಡೆಸುತ್ತಿರುವುದು ಅವರ ಅತ್ಯಂತ ದೊಡ್ಡ ಕೆಲಸ. ಅವರು ಬಹುಶ್ರುತರು. ತತ್ವಾಂಜಲಿ, ಗೀತಾ ಸಾರೋದ್ಧಾರ, ಈಶಾವಾಸ್ಯೋಪನಿಷತ್ತು ಸಾರ ಸಂಗ್ರಹ ಮತ್ತು ಕನ್ನಡ ಅನುವಾದ, ವಿಷ್ಣು ತತ್ವ ವಿನಿರ್ಣಯ ಸಾರ ಸಂಗ್ರಹ ಮತ್ತು ಕನ್ನಡ ಅನುವಾದ, ಶ್ರೀಮನ್ಯಾಯ ಸುಧಾಸಾರ ಅವರ ಕೃತಿಗಳು. ಕಿರಿಯ ಪಟ್ಟದಲ್ಲಿ ಅವರ ಕಣ್ಣರಿಕೆಯಲ್ಲೇ ಬೆಳೆದ ವಿಶ್ವವಿಜಯ ತೀರ್ಥರು ಪೀಠತ್ಯಾಗ ಮಾಡಿದ ನಂತರ ಈಗ ಶ್ರೀ ವಿಶ್ವಪ್ರಸನ್ನ ತೀರ್ಥರು ಕಿರಿಯ ಪಟ್ಟದಲ್ಲಿದ್ದಾರೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ.